ನಮ್ಮ ಆಚಾರ್ಯ ಮಧ್ವಪೀಠದಲ್ಲಿ ಇನ್ನೊಂದು ಅವತಾರವಾಗಿ ನಮ್ಮ ಕಣ್ಣೆದುರಿಗೆ ಕಂಡವರು ಭಾವಿ ಸಮೀರರಾಗಿರತಕ್ಕಂತಹ ವಾದಿರಾಜ ಗುರು ಸಾರ್ವಭೌಮರು. ಇವರು ಒಮ್ಮೆ ಶ್ರೀನಿವಾಸನ ದರ್ಶನಕ್ಕಾಗಿ ತಿರುಪತಿಗೆ ಹೋದಂತಹ ಒಂದು ಕಾಲದಲ್ಲಿ ಏನು ಇನ್ನು ತಿರುಪತಿ ಬೆಟ್ಟಕ್ಕೆ ಹೋಗಬೇಕು, ಆ ಬೆಟ್ಟ ವಿಡಿ ಅಂದರೆ ರುಜುಗಳವರು, ಪ್ರತಿಯೊಂದು ಅಚೇತನ ಚೇತನ ವಸ್ತುವಿನಲ್ಲೂ ದೇವರನ್ನು ಕಾಣುವವರು. ಅದರಲ್ಲೂ ಯಾವಾಗ ಈ ತಿರುಪತಿ ಬೆಟ್ಟವನ್ನು ನೋಡಿದ್ರೋ ಆ ಬೆಟ್ಟ ಸಂಪೂರ್ಣ ಶಾಲಗ್ರಾಮದ ಒಂದು ಬೆಟ್ಟವಾಗಿ ಅವರ ಕಣ್ಣಿಗೆ ಕಾಣುವಂತಹ ಕಾಲದಲ್ಲಿ ಅಂತಹ ಆ ಭಗವಂತನ ರೂಪವನ್ನು ಚಿಂತನೆ ಮಾಡಿ ಸ್ವತಃ ತಾವು ತಮ್ಮ ಮೊಣಕಾಲನ್ನು ಊರಿ ಬೆಟ್ಟವನ್ನು ಹತ್ತಿದ್ರು ಅಂತ ನಮಗೆ ಉಲ್ಲೇಖ ಇದೆ. ಹೀಗಿರುವಾಗ ಅಲ್ಲಿ ಅವರು ಭಗವಂತನನ್ನು ಸ್ತುತಿಸಿದಂತಹ ಪರಿ ಹೇಗಿತ್ತು ಅದನ್ನು ನಾವು ಲಾಳಿಸೋಣ. ಸರಿದೇನು ನಿನ್ನ ವೆಂಕಟಗರನ್ನ, ಸರಿದೇನು ನಿನ್ನ ನಿರಜನಯನನೆ ನಿರ್ಮಲ ಗುಣರನ್ನ, ನಿರಜನಯನನೆ ನಿರ್ಮಲ ಗುಣರನ್ನ, ಸಾರಿದೇನು ನಾನಿನ್ನ ವೆಂಕಟಗರನ್ನ, ಸಾರಿದೇನು ನಿನ್ನ. ಅನಾಥನು ನಾನು ಎನಗೆ ಬಂಧುವೋ ನೀನು, ಅನಾಥನು ನಾನು ಎನಗೆ ಬಂಧುವೋ ನೀನು, ನಿನ್ನವನೆಂದು ನೋಡೋ ನೀನಾಗಿ ದಯ ಮಾಡು. ಅನಾಥನು ನಾಗನು ಎನಗೆ ಬಂಧುವು ನೀನು, ನಿನ್ನವನೆಂದು ನೋಡೋ ನೀನಾಗಿ ದಯ ಮಾಡೋ. ಸಾರಿದೇನು ನಿನ್ನ ಎನ್ನ ಕುಂದುಗಳನ್ನು ಎಣಿಸಲಾಗದೋ ದೇವ, ಪನ್ನಗಚ್ಚಲವಾಸ ನೀ ಕಾಯೋ ನಿರ್ದೋಷ. ಎನ್ನ ಕುಂದುಗಳನ್ನು ಎಣಿಸಲಾಗದೋ ದೇವ, ಪನ್ನಗಚ್ಚಲವಾಸ ನೀ ಕಾಯೋ ನಿರ್ದೋಷ. ದೇಶ ದೇಶದವರಾಗ ಪೊರೆದಂತೆ ಪೊರೆಗೆಂದಾಗ ದೇಶ ದೇಶದವರಾಗ ಪೊರೆದಂತೆ ಪೊರೆಗಿಂದ ಶೀಶ ಚಲ ಘನ್ನ ಶ್ರೀಶ ಸಿರಿ ಹಯವದನ ಶೇಷ ಚಲ ಘನ್ನ ಶ್ರೀಶ ಸಿರಿ ಹಯವದನ. ಸಾರಿದೇನು ನಿನ್ನ ನಿರಜನಯನನೆ
ನಿರ್ಮಲ ಗುಣರನ್ನ ಸಾರಿದೆನೋ ನಾ ನಿನ್ನ ಕೃಷ್ಣ ಕೃಷ್ಣ ಶ್ರೀಕೃಷ್ಣಾರ್ಪಣಮಸ್ತು.